ರಾಜ, ನಾನಿನ್ನು ಹೋಗಿ ಬರುವೆ. ಬಡವನ ಬಾಳು ದೇವರಿಲ್ಲದ ಗುಡಿಯಗೋಳು. ಅಲ್ಲಿ ನಮಸ್ಕರಿಸುವರಿಲ್ಲ, ಇಲ್ಲಿ ಪುರಸ್ಕರಿಸುವರೂ ಇಲ್ಲ. ಸಲಹುವ ಶಿವನೇ ವಿಧಿಯಾಗಿ ಮುನಿದಾಗ ಕೈಯಲ್ಲಿಡಿದಿರುವ ಹೂಮಾಲೆ ಹಾವಾಗಿ ಕಚ್ಚುವುದರಲ್ಲಿ ಆಶ್ಚರ್ಯವೇನಿಲ್ಲ. ಒಡ ಹುಟ್ಟಿದ ಅಣ್ಣನೇ ಅನುಜನನ್ನು ದೂರ ತಳ್ಳಿದಾಗ ಇತರರನ್ನು ಮುನಿದರೆ ಫಲವೇನು? ಬಾಳ ಪಡಲದಲ್ಲಿ ಬರೆದನ್ನು ಭೋಗಿಸಲೇಬೇಕಲ್ವೇ? ಕ್ಷಮಿಸಿ, ಅವಸರದಲ್ಲಿ ಹಾಗಾಯಿತು. ಏನಣ್ಣ, ತೊಟ್ಟ ವೇಷ ಬದಲಾಯಿಸಿದಂತೆ ಹಿಂದುಟ್ಟಿದ ತಮ್ಮನನ್ನೇ ಮರೆತು ಬಿಡುವಷ್ಟು ಮನಸ್ಸನ್ನು ಬದಲಾಯಿಸಿದೆಯಾ? ಕಂಡರೂ ಕಾಣದ ಹಾಗೆ ನಿನಗೆ ನಾನು ಮಾಡಿರುವ ಕೇಡಾದರೂ ಏನು? ಬಾಣ, ನಿನ್ನ ಮೋಸದ ಮೋಜಿನ ವಿಷದೊಂಡದಿಂದದ್ದು ಮನೆಯೆಂಬ ಮಮತೆಯ ಕಡಲಿಗೆ. ಚಂದ್ರು, ನಿನ್ನ ವೇದಾಂತವನ್ನು ಕೇಳಲು ನನಗಿಷ್ಟವಿಲ್ಲ. ಸುಖದ ಸುಪ್ಪತ್ತಿಗೆಯ ತೂಗುಯ್ಯಾಲ ಮೇಲೆ ಕುಳಿತ ನಾನು ಒತ್ತಿನ ತುತ್ತಿಗೂ ಗತಿ ಇಲ್ಲದೆ ಕತ್ತೆಯಂತೆ ದುಡಿಯಲು ಮನೆಗೆ ಬರಲೆ? ಓಹೋ, ಹುಟ್ಟಿದ ಮನೆ ನಿನಗೆ ಕತ್ತೆಗಿಂತ ಕಡೆ ಐತಲ್ಲವೇ? ಸುಖವೆಂದು ಹಣದಿಂದಲೇ ಸುಖವನ್ನು ಕೊಳ್ಳುವ ನಿನಗೆ ಸಿಗುವುದು ಸೋಗಿನ ಸುಖ ವಿನಃ ಪವಿತ್ರವಾದ ಪ್ರೇಮವಲ್ಲ. ಈ ನಿರ್ಭಾಗ್ಯ ತಮ್ಮ ತಂಗಿಯರತ್ತ ಹರಸಿ ಮನೆಗೆ ಬಂದಿರು, ನಿನ್ನನ್ನು ನನ್ನ ಉಸಿರಿರುವವರೆಗೂ ಸುಖದಿಂದಿಡುತ್ತೇನೆ. ಚಂದ್ರು, ನೀನು ಎಷ್ಟೇ ದುಡಿದರೂ ನನ್ನ ಒಂದು ದಿನದ ವೆಚ್ಚವನ್ನಾದರೂ ಹಿಡಿಯಲಾದಿತ್ತೆ ನಿನ್ನಿಂದ. ನೋಡು, ಸಿರಿಯನ್ನರಿಸಿ ಎಷ್ಟೇ ಸುಖವಾಗಿರವೆ, ಕಷ್ಟದ ಅರ್ಥವೇ ಗೊತ್ತಿಲ್ಲ ನನಗೆ. ಅಣ್ಣ, ನೀನು ಪಿತ್ರಾರ್ಜಿತ ಆಸ್ತಿಯನ್ನೆಲ್ಲ ಹಾಳು ಮಾಡದಿದ್ದರೆ ಇಂದು ಈ ಕಡುಬಡತನ ನಮ್ಮನ್ನು ಕಾಡುತ್ತಿರಲಿಲ್ಲ. ಪಿತ್ರಾರ್ಜಿತ ಆಸ್ತಿ ಎಂದೇಕೆ ಒದ್ದಾಡುವೆಯೋ? ನಾನು ಹಾಳು ಮಾಡಿದ ಮನೆ ಮಠಕ್ಕೆ ಬದಲಾಗಿ ತೆಗೆದುಕೋ, ನಿನಗೆ ಎಷ್ಟು ಬೇಕು ಹಣ. ಏನಣ್ಣ, ಇಷ್ಟೆಲ್ಲ ಹಣವನ್ನು ಅದಾವ ಮಾರ್ಗದಿಂದ ಗಳಿಸಿದ್ದು? ಹಸಿವೆಯನ್ನಿಂಗಿಸಲು ಸಸ್ಯಾಹಾರವಾದರೇನು ಮಾಂಸಾಹಾರವಾದರೇನು? ನೋಡು ಚಂದ್ರು, ಇದು ನಾನ್ ವೆಜಿಟೇರಿಯನ್ ಮನೆ. ಜೂಜಾಟವನ್ನಾಡಿ ಗುಂಡಾಗಿರಿ ಮಾಡಿ ಕಳ್ಳ ಸಾಗಾಣಿಕೆ ಮಾಡಿ ಬೆದರಿಸಿ ಗಳಿಸಿದ ಹಣವಿದು. ನಿನ್ನ ಅಲ್ಪ ಸುಖಕ್ಕಾಗಿ ಕಂಡವರ ಮನೆ ಕೊಳ್ಳೆ ಹೊಡೆದಿರುವ ಈ ಹಣ ನನಗೆ ಬೇಡಣ್ಣ. ಮೊದಲು ಈ ಹಣದಡೆಯರು ನಿನಗಿಡಿ ಶಾಪ ಹಾಕುವ ಮೊದಲೇ ಅದನ್ನು ಹಿಂತಿರುಗಿಸಿ ಹಂಗದೆ ಅಳುಕದೆ ಸುಮಾರ್ಗದ ಮೆಟ್ಟಿಲೇರ್ಬಾಣ. ಸುಮಾರ್ಗವೆಂದೆನ್ನುವ ನೀನು ಇಂದಿನ ಸಮಾಜದ ದೃಷ್ಟಿ ಹರಿಸಿ ನೋಡು. ಎಲ್ಲಿದೆ ನಿನ್ನ ನ್ಯಾಯ? ಅದು ಅನ್ಯಾಯವೆಂಬ ಬೂದಿಯಿಂದಲೇ ಮುಚ್ಚಿ ಹೋಗಿದೆ. ನಮ್ಮ ದೇಶದ ಮಾನ್ ರಾಜಕೀಯ ಪುಡಾರಿಗಳು ರಾಷ್ಟ್ರದ ಹಿತ ಚಿಂತನೆಗೆ ಬದಿಗೆ ತಳ್ಳಿ ತಮ್ಮ ಆಸನಗಳಿಗೆ ಬಡಿದಾಡುವಾಗ ನನ್ನಂತವನೊಬ್ಬ ನ್ಯಾಯದ ತೊಟ್ಟಿಲು ತೂಗಲೋದರೆ ಸ್ವಾರ್ಥದ ಸರ್ಪಳೆಯಿಂದ ಬಂಧಿಸಿ ಆ ತೊಟ್ಟಿಲು ತೂಗಿದೆ. ನೋಡು ಚಂದ್ರು, ನಮ್ಮ ಸರಕಾರದ ಕೆಲ ಅಧಿಕಾರಿಗಳು ಮೋಸದ ಮಲ್ಲಿಗೆಯನ್ನು ಮುಡಿದು ಲಂಚ ಮಂಚದ ಮೇಲೆ ಮಲಗಲು ನಸು ನಗೆಯ ವೇಷ ಧರಿಸಿ ಮುಕ್ತರಿಗೆ ಭರವಸೆಯ ಮೋಡಿ ಹಾಕಿ ಕರವೆಂಬ ಲಾಡಿ ಸಡಲಿಸಿ ಮನವೆಂಬ ಶೀಲವನ್ನು ಅಪ್ಪಿಸುವ ಸೋಗಿನ ಸೂಳಿಯರ ನಾಡಿನಲ್ಲಿ ನನ್ನಂತವನೊಬ್ಬ ಸುಮಾರ್ಗದ ರಥ ಎಳೆಯಲೋದರೆ ದುರಾಸೆಯರ ಸಿಂಗಾರವನ್ನು ಹೊಂದಿರುವ ವಿಲಾಸಿಯರ ಜಾತ್ರೆಯಲ್ಲಿ ಆ ರಥ ಚಲಿಸಿತೆ. ನೋಡು ಚಂದ್ರು, ಜಗದ ಜೋಕಾಲಿಯಲ್ಲಿ ಕಪಟತನದ ಜನ ಜೀಕಿ ಸುಖದಿ ಜಲದಿಯಲ್ಲಿ ಜಾಡುವಾಗ ನಾನೇಕೆ ಜಯವನ್ನಿಯಾದ ಸಜ್ಜನಿಗೆ ಜಂಜಾಟದಲ್ಲಿ ಸಿಕ್ಕಲೆ? ರಗಣ್ಣ, ನೀನಿನ್ನು ದೀಪವನ್ನು ಮುದ್ದಿಸಲರಟ ಪತಂಗದಂತೆ ಮುದ್ದಿಸಿ ಮೈ ಸುಟ್ಟುಕೊಂಡಾಗಲೇ ನಿನಗೆ ಅರಿವಾಗುವುದು ದೀಪವೆಂದರೇನೆಂದರಿತು ಈ ಅನೈಸರ್ಗಿಕ ಕೃತ್ಯಗಳನ್ನು ತೊರೆದು ನಿನ್ನ ರಕ್ತಭಾಗಿಗಳ ನೈಸರ್ಗಿಕ ಪ್ರೀತಿಯನ್ನು ಸ್ವೀಕರಿಸಲು ಆಗಾಗ ಮನೆಗಾದರೂ ಬಾ. ಮನೆ
ಮಾಡಬಡಿಸಿವೆಯೋ ಮನೆಯಲ್ಲಿ ಇರುವುದಾದರೂ ಏನು? ಅದೇ ಇಡೀ ಇಟ್ಟಿಗಾಗಿ ಬಿಡುವ ಕಣ್ಣೀರು ತಾನೆ. ನೀನು ನಿಜವಾಗಿ ನುಡಿಯುವುದಾದರೆ ಈ ಹಣದೆದರು ನನಗಾರ ಜ್ಞಾಪಕವೇ ಆಗುವುದಿಲ್ಲ. ನನಗೆ ಈ ಹಣವೇ ದೇವರು. ನೀನು ಪ್ರಾಣ ಕೊಟ್ಟರೂ ನನ್ನ ದೇವರನ್ನು ನಾನು ಬಿಡಲಾರೆ. ನಾನಿನ್ನು ಬರುವೆ. ಅಯ್ಯೋ ಮಂಕೆ, ನ್ಯಾಯವೆಂಬ ಹೂವಿಗೆ ನೀತಿ ಎಂಬ ನೀರನ್ನಾಕಿ ಬೆಳೆಸಿ, ಪ್ರೀತಿ ಎಂಬ ಸುಖದ ಸುವಾಸನೆ ಸೇವಿಸೆಂದರೆ, ಅನ್ಯಾಯವೆಂಬ ಹಾವಿಗೆ ಅನೀತಿ ಎಂಬ ಹಾಲನ್ನಾಕಿ ಸಾಕಿ ಬೆಳೆಸಿದರೆ ನಿನಗೆ ಸಿಗುವುದು ಸಾವೆಂಬ ನೋವೇ ಹೊರತು ನಲಿವೆಂಬ ಹುಟ್ಟಿಲ್ಲ. ಒಡಲೊಂದೇ ಎಂದು ಒಲುಮೆಯ ಹಾಲನ್ನು ನೀಡಿದರೆ ನಿರಾಕರಿಸಿ, ವಂಚನೆ ಎಂಬ ವಿಷದ ಮಲೆಗೆ ಹಾಕಿ ಹಣವೆಂಬ ಕ್ಷೀರವನ್ನಿರುವ ನಿನ್ನಂಥ ದುರ್ಮಾರ್ಗಿಗೆ ಸುಖ ಎಂದಾದರೂ ಸಿಕ್ಕಿತೆ? ಸಾಧ್ಯವೇ ಇಲ್ಲ. ಹಣವೆಂದು ಮೋಸದ ಮಸಣದಲ್ಲಿದ್ದ ಹಣವೆಂಬ ರಕ್ತದಲ್ಲಿ ಹುಟ್ಟಿ ಬರ ಎಳವನ್ನು ಬಿಡದೆ ಇರುತ್ತಿರುವ ನಿಮ್ಮಂತ ತುಚ್ಚಭೂತಗಳನ್ನು ಮಚ್ಚೆಯಿಂದ ಹೊಡೆದೋಡಿಸದಿದ್ದಲ್ಲಿ ಉಳಿವಿನಲ್ಲಿ ಭಾರತಾಂಬೆಗೆ ಅಳಿವಿಲ್ಲ. ಓ ವಿಶ್ವಕರ್ತ, ಅದೇಕೆ ಕಲ್ಲಾಗಿ ಕುಳಿತಿರುವೆ? ನೀನೇನು ಮನುಷ್ಯ ಕುಲದ ಕಲ್ಪನೆಯ ಕಲ್ಲಿನ ಮೂರ್ತಿಯೋ ಅಥವಾ ಸರ್ವಶಕ್ತಿಯ ಸೃಷ್ಟಿಕರ್ತನು? ಒಂದು ವೇಳೆ ನೀನು ಕಲ್ಲೇ ಆಗಿರದಿದ್ದರೆ ಬೀಸೋ ನಿನ್ನ ಕೋಪದರಿಯನ್ನು ಬಿರುಗಾಳಿಯ ರೂಪದಲ್ಲಿ. ಹೊರಗಡೆ ಹೋದ ಅಣ್ಣ ಇನ್ನೂ ಮನೆಗೆ ಬಂದಿಲ್ಲ. ಕುಳಿತುಕೋತ ಹೇಳ್ಕೋದಕ್ಕೆ ಮನೆಯಲ್ಲಿ ಕುರ್ಚಿ ಬೇರೆ ಇಲ್ಲ. ಕುರ್ಚಿಯ ಮೇಲೆ ಕೂಡಿಸಿದ್ರೇನಾಯ್ತು, ನಿನ್ನ ಮನದಲ್ಲಿ ಯಾದರೂ ಕೂಡಿಸಿದ್ರೆಂದು ನಂಬಿದ್ದೇನೆ. ನೋಡು ವಿಜಯ್, ಈ ಬಡ ಎಂಬ ಹುಡುಗಿಯನ್ನು ಮನಸ್ಸು ಗೆದ್ದು ನಾಳೆ ನಮ್ಮ ಬಾಳಿನ ಮೇಲೆ ನೀವು ಕಲ್ಲು ಎಸೆದಿರಿ ಅಂತ ನನಗೆ ತುಂಬಾ ಭಯವಾಗ್ತಾ ಇದೆ. ನಿನ್ನ ಬಾಳೆ ಮೇಲೆ ಹಾಕುವುದು ಕಲ್ಲಲ್ಲ ಕಮಲ, ಮೃದು ಮಲಿಗೆ ವಿಜಯ. ಕಮಲಿಯನ್ನು ಪ್ರೀತಿಸುವುದು ಕಾಮಕ್ಕಾಗಿ ಅಲ್ಲ, ಪ್ರೇಮಕ್ಕಾಗಿ. ಬಾಳ ಸಂಗಾತಿಯಾಗಿ ನನ್ನ ಮನದ ಪತ್ರದ ಮೇಲೆ ನೆನಗೊಪ್ಪಿಗೆ ಎಂಬ ಅಂಕಿತದ ಕ್ಷಣದಲ್ಲಿ ನಿನ್ನ ಮದುವೆ. ನನ್ನ ಬಾಳ ಎಂಬ ಬಸದ ಮೇಲೆ ನನ್ನ ಪ್ರೀತಿ ಎಂಬ ಕೈ ಹಿಡಿದು ನೀವೇ ಈ ಕಮಲಿಯನ್ನು ಮನಸ್ಸಾಗಿದ್ರುವ ನೀವೇಳುವೆ ನನ್ನ ರಾಜ. ನಿನ್ನಂತ ಮುಗ್ಧ ಮನದಾನಿಯ ಮನಸ್ಸಿನಲ್ಲಿ ನಿಂತು ನಾನೇ ಭಾಗ್ಯಶಾಲೆ. ಭಾಗ್ಯಶಾಲಿಗಳು ನೀವಲ್ಲ, ನಿಮ್ಮಂತ ಭಾಗ್ಯವಂತರನ್ನ ಕೈದಿಲ್ಲ. ನಾನೆಂತ ತುಂಬಾ ಭಾಗ್ಯವಂತರು ನಾನು ಕಾಣಿರಿ. ನೀ ಮಾತಿನಲ್ಲಿ ಬಲಜಾಣಳು. ಅಬ್ಬಾ, ಕಳ್ಳತನದಲ್ಲಿ ನೀವು ತುಂಬಾ ನಿಪುರು ಅಂತ. ಕಳ್ಳತನ ನಾನೇನು ಅಪಾರಿಸಿದ್ದೇನೆ? ಅಣ್ಣನ ನೆಪ ಮಾಡಿಕೊಂಡು ಮನೆಗೆ ಬಂದು ನನ್ನಂತ ಸುಂದರವಾದ ಹೆಣ್ಣನ್ನು ಮನಸ್ಸಾಗಿದ್ದಿಲ್ಲ. ನೀವು ಕಳ್ಳನದ ಮಾತ್ರ ನಿಮಗೆ ದರಡುಕೊಳ್ಳ ಬೇಕಾ? ಆ ವಿಷಯದಲ್ಲಿ ದೇವರು ನನ್ನ ಕಳ್ಳನಾಗಿ ಮಾಡಿ ಬದಲು ತುರುಡೋಕರನಾಗಿ ಮಾಡಿದ್ರೆ ಚೆನ್ನಾಗಿತ್ತು. ಯಾಕೆ? ನಿನ್ನ ಮನದ ಜೊತೆ ನನ್ನ ತನವೇನು ನನ್ನ ನಿಲಯಕ್ಕೆ ದರಡಿಸಬಹುದೆಂದಿತು. ದರಡಿಸುತ್ತಿರಲು ಯಾಕೆ ಅಂತ? ಆ ಕೆಂಬಣ್ಣದ ಕನ್ಯೆಯ ಮೇಲೆ ನನ್ನ ತುಟಿಯಾಸೆ ತೀರಿಸುವುದೇ? ಹೋಗಿ, ನೀವು ಬಲು ತುಂಬಾ ತುಂಟರು. ತುಂಟ ನಾನಲ್ಲ, ಪ್ರೇಮ ಪಕ್ಷಿಯ ಮೇಲೆ ಮುದ್ದಿನ ಮಳೆಗರೆವ ನಂಟ. ಅದೆಲ್ಲ ಅಗ್ನಿ ಸಾಕ್ಷಿಯಾಗಿ ಮದುವೆಯಾದ ಬಳಕ. ಓಹೋ ದೇವ, ದಯಮಾಡಿಸು. ಸಂತೋಷದ ಸಮಯ ಈ ನನ್ನ ಚೆಲುವೆಯ ಒಲವಿಗೆ, ಮನಸೋತ ದಿನ ತಡೆಯದೆ ಮಂಕವಾದಿ. ಆಹಾ, ಬಂದು ನೀವು ತುಂಬಾ ಒತ್ತಾಯಂತ ಕಾದರೆ ನಡೆಯಿರಿ, ನೀವು ಊಟ ಮಾಡುವರಂತೆ. ಇನ್ನೇಳನೇ ಮುದ್ದಿನ ಮಾತುಗಳು ಹಿತವಾದ ತಂಗಾಳಿಯಲ್ಲಿ ನಡಿಬೇಕೆ. ಆ ಅನುರಾಗದ ಅಲೆಯಿಂದ ಮಸಾಲೆ ಊಟ ಬೇಕಾದ್ರೆ ಬೇಡ, ಕೊನೆ ಪಕ್ಷ ಒಂದು ಗ್ಲಾಸ್ ಹಾಲಾದ್ರೂ ಕುಡಿಯುವರೆ. ಹಸಿದಿದ್ದು ಒಡಿಲಲ್ಲ ಒಲವು, ಬೇಕಾಗೋದಲ್ಲ ಆಡು.
ಬಂತು ಮನದಿನೆಳಡನೆ ಮನ
ಪೂರ್ವಕವಾಗಿ ಸಮಯ ಸಂದೇಶ ಗೊತ್ತಲ್ಲ. ಕಮಲ, ನಿಮ್ಮ ಅಣ್ಣ ಬಂದರು ನಾ ಬಂದು ಹೋದನೆಂದು ಹೇಳು. ಆಯ್ತು, ನೀವಿನ್ನ ಹೋಗುವಿರಾ? ಆದರೂ ನಿನ್ನ ಹೃದಯದ ಮುಂಜಾನೆ ಮುಗಿತಾ ಬಂತು. ನಲ್ಲೆಯರ ಸರಸದ ಸಮಯ ಮುಗಿದಿದೆ ಎಂದು ಗಡಿ 12 ಹೊತ್ತೇನ ಬರಲೇ. ಆಯ್ತು, ಹೋಗಿ ಬನ್ನಿ. ಟಾಟಾ. ಕಮಲ, ಕಮಲ, ಅಣ್ಣ. ಏನಣ್ಣ? ಇಂದು ಬರುವಾಗ ರಗಣ್ಣ ಭೇಟಿಯಾಗಿದ್ದನಮ್ಮ. ಅಣ್ಣ, ಮತ್ತೇಕಣ್ಣ ರಘುಣ್ಣನ ಮನೆಗೆ ಕರೆದುಕೊಂಡು ಬರಲಿಲ್ಲ ನಾನೇನು? ಹುಟ್ಟಿ ಬಂದಾಗಿನಿಂದಲೂ ಜೊತೆಯಾಗಿ ಬಂದ ಈ ತಮ್ಮ ತಂಗಿಯರಿಗಿಂತ ಹಿಂದು ಬಂದ ಹಣವೇ ಹೆಚ್ಚಾಗಿ ಹೋಗಿದೆಯಮ್ಮ. ಮನೆಗೆ ಬಾ ಎಂದು ಕರೆದರೆ ಕತ್ತೆಗಿಂತ ಕಡೆಯಾದ ನುಡಿಗಳನ್ನಾಡಿ ಮದವೇರಿದ ಮಂಗನಂತೆ ವರ್ತಿಸಿಬಿಟ್ಟನಮ್ಮ. ಅಯ್ಯೋ ದೇವರೇ, ಇಂದಿನ ಜನ್ಮದಲ್ಲಿ ಯಾವ ಅಣ್ಣ ತಂಗಿಯನ್ನು ನಾನು ಅಗಲಿಸಿದನು, ಈ ಜನ್ಮದಲ್ಲಿ ಆ ದೇವರನಿಗೆ ಎಡೆ ಬಿಡದೆ ಕಾಡ್ತಾ ಇದ್ರೆ. ಅಣ್ಣ, ನಾನು ಯಾವ ತಪ್ಪು ಮಾಡಿದೆಂದು ದೇವರಿಗೆ ಇಂಥ ಶಿಕ್ಷೆ ಕೊಡ್ತಾ ಇದ್ರೆ ಅಣ್ಣ. ದುಃಖದಿಂದ ದುಮ್ಮಾನಗೊಳ್ಳೆದಿರು ತಂಗಿ. ನಮ್ಮ ವಾತ್ಸಲ್ಯಕ್ಕೆ ಕರಗದವನ ಹೃದಯ ಕಣ್ಣೀರಿಗೆ ಕರಗುತ್ತದೆಯೇನಮ್ಮ. ಹಿಂದಿಲ್ಲ ನಾಳೆ ಅವನು